ಹೆಲೋ ಫ್ರೆಂಡ್ಸ್, ನಾನು ನಂಬುತ್ತಿದ್ದೀನಿ ನನ್ನ ಕಾಸ್ಮಿಕ್ ಬೈ ಡ್ರ್ಯಾಗನ್ ಫ್ಲೈ ಕೀಬೋರ್ಡ್ನ ಒಂದು ಹಿಡನ್ ಫೀಚರ್ಸ್, ಬಗ್ಸ್ ಮತ್ತು ರಿವ್ಯೂನ ತಗೊಂಡು ನೀವು ನೋಡ್ತಾ ಇದ್ದೀರಾ ಟೆಕ್ ಕೌನ್ಸಿಂಗ್ ಚಾನಲ್. ಬನ್ನಿ ಶುರು ಮಾಡೋಣ. ಸೊ ಫ್ರೆಂಡ್ಸ್, ಏನಪ್ಪ ಒಂದು ಫೀಚರ್ ಈ ಕೀಬೋರ್ಡ್ನಲ್ಲಿ ಅಂತ ಅಂದರೆ ಗೊತ್ತಿಲ್ಲದೆ ಇದ್ದಿದ್ದಂಥದ್ದು. ಸೊ ಕಲರ್ಸ್ ಏನೀಗ ನೋಡ್ಬೋದು ನೀವು, ಒಂದು ಲೆಫ್ಟ್ ಟು ರೈಟ್ ಮೂವ್ ಆಗ್ತಾ ಇದೆ. ಫಂಕ್ಷನ್ ಕೀ ಪ್ಲಸ್ ಆರೋ ಬಟನ್ ಪ್ರೆಸ್ ಮಾಡಿದ್ರೆ ಸೊ ಡೈರೆಕ್ಷನ್ ಚೇಂಜ್ ಆಗುತ್ತೆ. ಸೊ ಫ್ರೆಂಡ್ಸ್, ನೋಡ್ಬೋದು ಈಗ ನೀವು ಕಲರು ರೈಟ್ ಟು ಲೆಫ್ಟ್ ಹೋಗ್ತಾ ಇದೆ. ಸೊ ಫಂಕ್ಷನ್ ಕೀ ಪ್ಲಸ್ ಆರೋ ಬಟನ್ ಪ್ರೆಸ್ ಮಾಡಿದ್ರೆ ಲೆಫ್ಟ್ ಟು ರೈಟ್. ಸೊ ಈ ಬಟನ್ ಪ್ರೆಸ್ ಮಾಡಿದ್ರೆ ಮತ್ತೆ ರೈಟ್ ಟು ಲೆಫ್ಟ್. ಸೊ ಫಂಕ್ಷನ್ ಕೀ ಪ್ಲಸ್ 2. ಸೊ ನೋಡ್ಬೋದು ಈಗ. ಸೊ ಈ ಕಡೆ ಹೋಗ್ತಾರೆ ಕಲರು ಲೈಟ್ಸು ಮತ್ತೆ ಈ ಕಡೆ ಬರುತ್ತೆ. ಆ್ಯಂಡ್ 3. ಸೊ ಫಂಕ್ಷನ್ ಕೀ ಆರೋ. ಸೊ ಫಂಕ್ಷನ್ ಕೀ 4, ಇದು ಸ್ಟ್ಯಾಟಿಕ್. ಸೊ ಇದು ಕಲರ್ ಚೇಂಜ್ ಮಾಡ್ಬಿಟ್ಟು ಫಂಕ್ಷನ್ ಕೀ 5. ಸೊ ಇದರಲ್ಲಿ ಏನೂ ಇಲ್ಲ ಅಷ್ಟೊಂದು. 6, ಇದರಲ್ಲೂ ಅಷ್ಟೇ. 7. ಸೊ 7ಅಲ್ಲಿ ಆರೋ ಮಾರ್ಕ್ ಪ್ರೆಸ್ ಮಾಡಿದ್ರೆ ಎಲ್ಲ ಲೈಕ್ ಸ್ಕ್ಯಾಟರ್ ಆಗ್ತಾ ಇದ್ದಿದ್ದು ಲೈಟ್ಗಳು ಎಲ್ಲ ಬಂದು ಜಾಯಿನ್ ಆಗುತ್ತೆ. ಸೊ ಫ್ರೆಂಡ್ಸ್, ಈಗ ಜೊತೆಗೆ ಫಂಕ್ಷನ್ ಕೀ ಪ್ಲಸ್ 8 ಕ್ಲಿಕ್ ಮಾಡಿದ್ರೆ ಲೈಟ್ಸ್ ಆ್ಯಕ್ಚುಲಿ ವರ್ಕ್ ಆಗಬೇಕು. ಸೊ ಯಾವ ವರ್ಕ್ ಆಗಲ್ಲ, ಬಟ್ ಇದು ಬಗ್ ಆ್ಯಕ್ಚುಲಿ. ಫಂಕ್ಷನ್ ಕೀ ಪ್ಲಸ್ ಈ ಕಡೆ ಆರೋ ಕೀ ಮಾತ್ರ ವರ್ಕ್ ಆಗುತ್ತೆ. ನೋಡ್ಬೋದು ನೀವು ಇಲ್ಲಿ. ಸೊ ಇದೇ ಥರ ಎಲ್ಲ ಕೀ ಪ್ರೆಸ್ ಮಾಡ್ತಿದ್ದಾಗೆ ಫುಲ್ ಒಂದ್ಸಲಿ ಬ್ಲಿಂಕ್ ಆಗಬೇಕು ಎಲ್ಲ ಲೈಟು. ಸ್ಕ್ಯಾಟರ್ ಅಲ್ಲ, ಜಸ್ಟ್ ಫ್ಲ್ಯಾಶ್ ಆಗಬೇಕು ಒಂದ್ಸಲಿ. ಸೊ ಫಂಕ್ಷನ್ ಕೀ ಪ್ಲಸ್ 0 ಆದಾಗ ಕ್ಲಿಕ್ ಮಾಡಿದಾಗ ಆಗುತ್ತಲ್ಲ, ಇದೆಲ್ಲ ಲೈಕ್ ವೇವ್ ಥರ ಸ್ಪ್ರೆಡ್ ಆಗುತ್ತೆ. ಬಟ್ ಫಂಕ್ಷನ್ ಕೀ ಪ್ಲಸ್ 8ಅಲ್ಲಿ ಸೊ ಈ ಥರ ಜಸ್ಟ್ ಬ್ಲಿಂಕ್ ಆಗಬೇಕು ಕ್ಲಿಕ್ ಮಾಡ್ತಿದ್ದಂಗೆ. ಯಾವ ಒಂದು ಬಟನ್ಗೂ ಆಗಲ್ಲ. ಫಂಕ್ಷನ್ ಕೀ ಪ್ಲಸ್ ಡಿಗೆ ಮಾತ್ರ ಹಿಂಗೆ ವರ್ಕ್ ಆಗುತ್ತೆ. ಜೊತೆಗೆ ಫಂಕ್ಷನ್ ಕೀ 9 ನಿಮ್ಗೆ ಗೊತ್ತೇ ಇದೆ. ಆಮೇಲೆ ಕೆಲವೊಂದ್ಸಲಿ ಲೈಟ್ ಆನ್ ಆಗೋದೇ ಇಲ್ಲ. ಆನ್ ಆ್ಯಂಡ್ ಆಫ್ ಮಾಡಬೇಕಾದ್ರೆ ಯಾವುದೋ ಒಂದು ಕ್ಯಾಪ್ಸ್ ಲಾಕೋ ಇಲ್ಲ ಎಸ್ಕೇಪೋ ಏನೋ ಒಂದು ಪ್ರೆಸ್ ಮಾಡಿದಾಗ ಒಂದೊಂದ್ಸಲಿ ಆನ್ ಆಗುತ್ತೆ. ಸೊ ಈ ಥರದ್ದೆಲ್ಲ ಸಣ್ಣ ಪುಟ್ಟ ಬಗ್ಸ್ ಇದೆ ಕೀಬೋರ್ಡಲ್ಲಿ. ಜೊತೆಗೆ ಮೌಸಲ್ಲಿ ನೀವು DPI ಚೇಂಜ್ ಮಾಡ್ತಿದ್ದಂಗೆ ಒಂದು ಕಲರ್ ಏನು ಆಪ್ಷನ್ಸ್ಗಳಿದೆ ಈ ಥರದ್ದೆಲ್ಲ. ಸೊ ಅದರಲ್ಲೂ ಬೇರೆ ಬೇರೆ ಥರ ಆಪ್ಷನ್ಸ್ ಬರೋದಕ್ಕೆ ಶುರುವಾಗುತ್ತೆ. ಸೊ ನೋಡಿಬೋದು ನೀವು ಇಲ್ಲಿ. ಸೊ ಎಲ್ಲ ಲೈಟು ಚೇಂಜ್ ಆಗಲ್ಲ ಆ್ಯಕ್ಚುಲಿ. ಕೆಲವೊಂದು ಆ್ಯಡ್ ಆಗ್ತವೆ ನೋಡಿ. ಈ ಥರದ್ದೆಲ್ಲ ಸ್ಟ್ಯಾಟಿಕ್ ಇರಲಿಲ್ಲ, ಬ್ಲೂ ಕಲರ್ ಮಾತ್ರ ಒಂದು ಸ್ಟ್ಯಾಟಿಕ್ ಲೈಟು. ಸೊ ಈ ಥರ ಬ್ಲೂ ಕಲರ್ ಸ್ಟ್ಯಾಟಿಕ್ ನಿಲ್ಲಿಸ್ಕೊಬೋದು ಒಂದು. ಸೊ ಇನ್ನೂ ಬೇರೆ ಬೇರೆ ಥರ ಕಲರ್ಸ್ಗಳು ಅಷ್ಟೇ ಸ್ಟ್ಯಾಟಿಕ್ಕಾಗಿ ನಿಲ್ಲಿಸ್ಕೊಬೋದು. ಸೊ ಡಿಪೆಂಡಿಂಗ್ ಅಪಾನ್ ದ DPI ಯು ಆರ್ ಯೂಸಿಂಗ್. ಸೊ ರಿವ್ಯೂ ಬಗ್ಗೆ ಹೇಳ್ಬೇಕಂತಂದರೆ ಅರೌಂಡ್ 1 ಮಂತ್ ಆಗ್ತಾ ಬಂತು, ಇನ್ನು 7 ಡೇಸ್ಗೆ. ಸೊ ಕೀಬೋರ್ಡ್ ಟೈಪಿಂಗಲ್ಲಾದರೂ ಆಗಲಿ ಅಥವಾ ಗೇಮ್ ಆಡಬೇಕಾದ್ರಾಗಲಿ ಕೋಡ್ ಬರಿಬೇಕಾದ್ರಾಗಲಿ ಸೊ ಎಲ್ಲ ಒಂದು ಫೀಲಿಂಗೇ ಬೇರೆ ಥರ. ಫೀಲ್ಸ್ ವೆರಿ ಮೆಕ್ಯಾನಿಕಲ್. ಸೊ ಮೆಕ್ಯಾನಿಕಲ್ ಕೀಬೋರ್ಡ್ ಅಲ್ಲ ಇದು, ಅಂಬ್ರೆನ್ ಕೀಬೋರ್ಡ್, ಬಟ್ ಆ ಥರ ಫೀಲ್ ಆಗುತ್ತೆ. ಈ ಕೀಬೋರ್ಡಲ್ಲಿ ನೀವು ಲೈಕ್ ಅಂದರೆ ಈ ಕೀಬೋರ್ಡಲ್ಲಿ
ಟೈಪ್ ಮಾಡಿ ಅಥವಾ ಯೂಸ್ ಮಾಡಿ ಆ ಒಂದು ಲ್ಯಾಪ್ಟಾಪ್ ಕೀಬೋರ್ಡ್ನ ಯೂಸ್ ಮಾಡೋದಕ್ಕೆ ಹೋದರೆ ಸೊ ಫೀಲೇ ಬೇರೆ. ಲೈಕ್ ಅದು ಕ್ಲಿಕ್ ಆಗೋದೇ ಗೊತ್ತಾಗಲ್ಲ ಆ ಒಂದು ಕೀಬೋರ್ಡಲ್ಲಿ, ಆ ಥರ ಫೀಲ್ ಶುರು ಆಗುತ್ತೆ. ಸೊ ಐ ಥಿಂಕ್ ದಟ್ F1 ಮತ್ತು 8 ಕೀ ಇದು ಒಂದು ಬಗ್ ಏನಿದೆ, ಸೊ ಆ ಬಗ್ನ ಡ್ರೈವರ್ ಮೂಲಕ ಸರಿ ಮಾಡ್ಬೋದು. ಬಟ್ ಕಂಪ್ನಿಯವರು ಒಂದು ಬಗ್ ರಿಪೇರ್ ಮಾಡಿ ಡ್ರೈವರ್ನ ಬಿಡಬೇಕು. ಆಗ ಬಿಟ್ಟಾಗ ಮಾತ್ರ ಅದೊಂದು ಫುಲ್ ಕೇಸ್ಗಳಿಗೆ ಕೆಲಸ ಮಾಡೋದಕ್ಕಾಗೋದು. ಸೊ ಫ್ರೆಂಡ್ಸ್, ಇದೇ ಆ್ಯಕ್ಚುಲಿ ಹೇಳಬೇಕಾಗಿದೆ ನಿಮಗೆ, ಬಗ್ಸ್ ಇರೋದು ಜೊತೆಗೆ ರಿವ್ಯೂ ಫೀಲ್ ಹೇಗಾಗ್ತಿದೆ ಆ ಕೀಬೋರ್ಡ್ನ ತೊಗೊಂಡ್ಮೇಲೆ. ಈಸ್ ಇಟ್ ವರ್ತ್ ಟು ಬೈ ಇಟ್ ಆರ್ ನಾಟ್ ಅಂತ ಹೇಳಿ. ಸೊ ನಿಮಗೆ ಈ ಒಂದು ಲೈಟ್ಸ್ ಅಷ್ಟೊಂದು ಇಂಪಾರ್ಟೆಂಟ್ ಅಲ್ಲ, ಸೊ ಲೈಟ್ ಸುಮ್ಮನೆ ಬಂದರೆ ಸಾಕು ಅಂತ ಇದ್ದರೆ ನೀವು Zebronic ZEP ಟ್ರಾನ್ಸ್ಫಾರ್ಮರ್ ತೊಗೊಳ್ಳಿ. ಯಾಕೆಂದರೆ ಅದು ಪ್ರೀಮಿಯಮ್ ಕೀಬೋರ್ಡು. ಸೊ ಇದಕ್ಕಿಂತ ಕ್ವಾಲಿಟಿ ಕೀಸ್ದು ತುಂಬ ಚೆನ್ನಾಗಿದೆ. ಬಟ್ ಏನಂತ ಅಂದರೆ ಅದರಲ್ಲಿ ಲೈಟ್ಸ್ಗಳು ಜಾಸ್ತಿ ಬರಲ್ಲ. ಬಟ್ ಕಸ್ಟಮೈಸೇಷನ್ ಏನೂ ಇಲ್ಲ ಲೈಟ್ಗಳದು. ಬಟ್ ಕೀಬೋರ್ಡ್ದು ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಅದು ಮೆಟಲ್ಲು ಅಷ್ಟೇ, ಅಲ್ಯೂಮಿನಿಯಂ. ಇದಕ್ಕಿಂತ ಅದು ತುಂಬ ಗಟ್ಟಿ, ಹೆವಿಯಾಗಿದೆ, ಜೊತೆಗೆ ದೊಡ್ಡದಾಗೂ ಕಾಣಿಸುತ್ತೆ ಅದು. ಸೊ ಇದರಲ್ಲಿ ಲೈಟ್ ಫೀಚರ್ಸು ಆಮೇಲೆ ಮೌಸ್ದು ಫೀಚರ್ಸ್ನ ನೋಡಿ ನಾನು ಇದೇ ಕೀಬೋರ್ಡ್ನ ಇಟ್ಕೊಂಡಿದ್ದು. ಸೊ ನಿಮಗೆ ಲೈಟ್ ಮೇಲೆ ಅಷ್ಟೊಂದು ಆಸೆ ಇಲ್ಲ ಅಂತಂದರೆ ಯು ಕ್ಯಾನ್ ಗೋ ಟು ದಿ ZEP ಟ್ರಾನ್ಸ್ಫಾರ್ಮರ್. ಸೊ ಇಲ್ಲ ಅಂತಂದರೆ ಯು ಕ್ಯಾನ್ ಬ್ಯಾ ವಿತ್ ದಿಸ್, ನೀವು ಇದ್ರ ಜೊತೆಗೆ ಇರ್ಬೋದು. ಸೊ ಫ್ರೆಂಡ್ಸ್, ಈ ವಿಡಿಯೋ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವೀಡಿಯೋಸ್ಗಳನ್ನ ನೋಡಿ ಆ್ಯಂಡ್ ಕಮೆಂಟ್ ಮಾಡಿ. ಸೊ ಥ್ಯಾಂಕ್ ಯು ಫಾರ್ ವಾಚಿಂಗ್. See you in next video. Stay home, stay safe. ಹೆಲೋ ಫ್ರೆಂಡ್ಸ್, ನಾನು ಮತ್ತೆ ಬಂದಿದ್ದೀನಿ ನನ್ನ ಡ್ರ್ಯಾಗನ್ ಫ್ಲೈ ಕಾಸ್ಮಿಕ್